ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ರೋಟರ್ ಮೆಂಬರ್. ನಾನು ನಿಮ್ಮ ಭರತ ಮಾತಾಡ್ತಾ ಇದ್ದೀನಿ. ಅಂತ ನಿಮ್ಮ ಕಣ್ಣು ಮೀಸೆ ಮೇಲೆ ಹೋಯ್ತಾ, ಸುಮ್ಮನೆ ಸ್ಟೈಲಿಗೆ ಇರಲಿ ಅಂತ. ಹಂಗೆ ವಜ್ರಮುನಿ ಥರ ಒಂದು ಗುಳ್ಳೆ ಕೂಡ ಬಂದುಬಿಟ್ಟಿದೆ, ಅದೇನೋ ಇಟ್ಕೊಳ್ಳೋಣ ಲುಕ್ಕು. ಸೊ ಇವತ್ತಿನ ವೀಡಿಯೋದಲ್ಲಿ ನಮ್ಮ ಆ್ಯಕ್ಟಿವಾ ಬಗ್ಗೆ ಮಾತಾಡೋಣ. ಈ ಆ್ಯಕ್ಟಿವಾ ಬಂದು 2014 ತೊಗೊಂಡಿದ್ದು, ಇಂಜಿನಿಯರಿಂಗ್ ಫಸ್ಟ್ ಇಯರಲ್ಲಿ. ನಾನು ತೊಗೋಬೇಕು ಅಂತಿದ್ದು RX ತೊಗೋಬೇಕು ಅಂತಿದ್ದೆ. 30,000 ಒಂದು ಸೆಕೆಂಡ್ ಹ್ಯಾಂಡ್ ರೆಡಿ ಮಾಡಿದ್ದೆ, ಬಟ್ ನಮ್ಮಪ್ಪ RX ಎಲ್ಲ ತೊಗೊಂಡ್ರೆ ನಿನ್ನ ಕೈ ಹಿಡಿಯೋಕ್ಕಾಗಲ್ಲ ಅಂದ್ಬಿಟ್ಟು ಆ್ಯಕ್ಟಿವಾಗಿ ಕೊಡ್ಸಿದ್ರು. ಬಟ್ ಈ ಆ್ಯಕ್ಟಿವಾ ಕೂಡ ನನ್ನ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿದೆ ಅಂದರೆ, ನಾನು ಇನಿಷಿಯಲಿ ಟ್ರಾವೆಲ್ ಎಲ್ಲ ಸ್ಟಾರ್ಟ್ ಮಾಡಿದ್ದೆ ಆ್ಯಕ್ಟಿವಾದಲ್ಲೇ. ಈ ಆ್ಯಕ್ಟಿವಾದಲ್ಲಿ ನಾನು ಮಂಗಳೂರು, ಚಿಕ್ಕಮಗಳೂರು, ಮಡಿಕೇರಿ, ಮೈಸೂರು, ಪಾಂಡಿಚೇರಿ, ಇನ್ನು ತುಂಬ ಪ್ಲೇಸಸ್ನ ಕವರ್ ಮಾಡಿಬಿಟ್ಟಿದ್ದೀನಿ. ಆದರೆ ಅವಾಗ ಬ್ಲಾಗ್ ಎಲ್ಲ ಮಾಡ್ತಾರಲ್ಲ, ವೀಡಿಯೋಸ್ ಕೂಡ ಮಾಡ್ತಾರಲ್ಲ, ಸುಮ್ಮನೆ ಒಂದು ಪ್ಲೇಸ್ ನೋಡೋ ಒಂದು ಒಂದು ಇಂಟ್ರೆಸ್ಟು, ಒಂದು ಕ್ಯೂರಿಯಾಸಿಟಿ. ಈಗ ನಾನು ಸದ್ಯಕ್ಕೆ ನಮ್ಮ ಅಪ್ಪ ಯೂಸ್ ಮಾಡ್ತಾ ಇದ್ದಾರೆ, ಬಟ್ ದಿಸ್ ಈಸ್ ಮೈ ಫೇವ್ರೆಟ್ ಬೈಕ್ ಆಫ್ ಆಲ್ ಟೈಮ್, ಬಿಕಾಸ್ ಇದೇ ಈ ಬೈಕಿಂದ ನಾನು ಜರ್ನಿ ಸ್ಟಾರ್ಟ್ ಮಾಡಿದ್ದು ಟ್ರಾವೆಲಿಂಗು. ಸೊ ಈ ವಿಡಿಯೋದಲ್ಲಿ ನಾನು ಈಗ ಆ್ಯಕ್ಟಿವಾ 6G ಅಂತ ಬಂದಿದ್ದೆ, ಇದು ಬಂದು ಆ್ಯಕ್ಟಿವಾ 3G. ಸೊ ಆ್ಯಕ್ಟಿವಾ 6G ಮತ್ತು ನನ್ಗೆ ಹಳೆ ಗಾಡಿಗೂ ಏನು ಡಿಫ್ರೆನ್ಸ್ ಇದೆ, ಏನೆಲ್ಲ ಅಪ್ಡೇಟ್ಸ್ ಬಂದಿದೆ ಅದನ್ನು ತಿಳ್ಕೊಳ್ಳೋಣ. ಜಿಗೂ ಮತ್ತು ನನ್ನ ಗಾಡಿ 3G ಆ್ಯಕ್ಟಿವಾಗೂ ಏನು ಮೇಜರ್ ಡಿಫ್ರೆನ್ಸು, ಏನು ಮೇಜರ್ ಅಪ್ಡೇಟ್ಸ್ ಅಂದರೆ, ಫಸ್ಟ್ ಇಂಪಾರ್ಟೆಂಟ್ ಅಪ್ಡೇಟ್ ಬಂದು ಟೆಲಿಸ್ಕೋಪಿಕ್ ಫ್ರಂಟ್ ಫೋಕ್ಸ್ ಕೊಟ್ಟಿದ್ದಾನೆ. ಟೆಲಿಸ್ಕೋಪಿಕ್ ಫ್ರಂಟ್ ಫೋಕ್ಸ್ ಬಂದು ಯಾವಾಗಲೂ ಅಪ್ಡೇಟ್ ಕೊಡಬೇಕಾಗಿತ್ತು, ಬಟ್ ಅವನು ಇವಾಗ ಕೊಟ್ಟಿದ್ದಾನೆ, ಅದು ನನ್ನ ಗಾಡಿಗೆ ಬರಬೇಕಾಗಿತ್ತು. ಬಟ್ ಇರಲಿ, ಟೆಲಿಸ್ಕೋಪಿಕ್ ಫ್ರಂಟ್ ಫೋಕ್ಸ್ ಜೊತೆಗೆ ಫ್ರಂಟ್ ವೀಲ್ನ 12 ಇಂಚ್ ಕೊಟ್ಟಿದ್ದಾನೆ. ಅದು ಏನಕ್ಕೆ ಆ ಥರ ಕೊಟ್ಟಿದ್ದಾನೆ ಅಂದರೆ, ಅದು ತುಂಬ ಸ್ಟೇಬಲ್ ಮಾಡುತ್ತೆ, ಕಾರ್ನರ್ಸಲ್ಲಾಗಲಿ ಬೆಂಡ್ ಮಾಡಬೇಕಾಗಲಿ ತುಂಬ ಸ್ಟೇಬಲ್ ಇರುತ್ತೆ. ಬಟ್ ಅದ್ರದ್ದೊಂದು ನೆಗೆಟಿವ್ ಸೈಡ್ ಎಫೆಕ್ಟ್ ಕೂಡ ಇದೆ, ಬಟ್ ಫ್ರಂಟ್ ವೀಲು ತುಂಬ ದೊಡ್ಡದಿದ್ರೆ ಸೊ ಗಾಡಿ ಸ್ಪೀಡ್ ಹೋಗೋದು ಸ್ವಲ್ಪ ಅಂದರೆ ಬೇಗ ಸ್ಪೀಡ್ ಹೋಗಲ್ಲ, ಸೊ ಇಟ್ ವಿಲ್ ಟೇಕ್ ಟೈಮ್. ಅದೊಂದು ಚಿಕ್ಕ ನೆಗೆಟಿವ್ ಅಷ್ಟೇ, ಬಟ್ ಅದರ್ ದ್ಯಾನ್ ದ್ಯಾಟ್ ತುಂಬಾ ಒಳ್ಳೆ ಅಪ್ಡೇಟ್. ಅದು ಸೆಕೆಂಡ್ ಅಪ್ಡೇಟ್ ಬಂದು ಎಕ್ಸ್ಟರ್ನಲ್ ಫ್ಯೂಯಲ್ ಫಿಲ್ಲರ್ ಕೊಟ್ಟಿದ್ದಾನೆ. ಒಂದು ಬಟನ್ ಒತ್ತಿದ್ರೆ ಸಾಕು, ಎಕ್ಸ್ಟರ್ನಲ್ ಫ್ಯೂಯಲ್ ಫಿಲ್ಲರ್ ಟ್ಯಾಂಕ್ ಓಪನ್ ಆಗುತ್ತೆ, ಸೊ ಈಸಿಲಿ ಫಿಲ್ ಮಾಡ್ಬೋದು. ನಾವು ಆ್ಯಕ್ಟಿವಾದಲ್ಲಿ ಅದೊಂದು ಬೇಜಾರಾಗ್ತಾ ಇದೆ ಯಾವಾಗಲೂ, ಸೊ ಎವ್ರಿ ಟೈಮ್ ಪೆಟ್ರೋಲ್ ಫಿಲ್ ಮಾಡಬೇಕಂದ್ರೆ ಗಾಡಿ ನಿಲ್ಲಿಸಿ ಸೈಡ್ ಸ್ಟ್ಯಾಂಡ್ ಹಾಕಿ ಸೀಟ್ನ ತೆಗೆದು ಕ್ಯಾಪ್ನ ತೆಗೆದು ಫಿಲ್ ಮಾಡಬೇಕಾಯಿತು. ಬಟ್ ಈಗ ಜಸ್ಟ್ ಒಂದು ಬಟನ್ನಿಂದ ಎಕ್ಸ್ಟರ್ನಲ್ ಫ್ಯೂಯಲ್ ಟ್ಯಾಂಕ್ ಓಪನ್ ಆಗುತ್ತೆ, ಈಸಿಲಿ ಫಿಲ್ ಮಾಡ್ಬೋದು, ಕುತ್ಕೊಂಡೇ ಹಾಕ್ಸ್ಬೋದು. ಪೆಟ್ರೋಲ್ ಬಂಕ್ ಅಂತ ಹೇಳಬೇಕಷ್ಟೇ ಹಾಕುವಂತ. ಅದು ಬಿಟ್ಟರೆ ಅದೊಂದು ಚೆನ್ನಾಗಿದೆ ಅಪ್ಡೇಟು. ಥರ್ಡ್ ಅಪ್ಡೇಟ್ ಬಂದು ನನಗೆ ಬಾಡಿಲಿ ಚೆನ್ನಾಗಿದೆ ಈಗ ಅಪ್ಡೇಟು, ಬಟ್ ಇದು ಕೂಡ ತುಂಬಾ ಡೀಸೆಂಟ್ ಆಗಿದೆ. ಈಗ ಬರ್ತಾ ಇರೋದು ಸ್ವಲ್ಪ ಮೋರ್ ಸ್ಟೈಲಿಶು, ಅದೊಂದು ಥರ್ಡ್ ಚೇಂಜು. ಫೋರ್ತ್ ಚೇಂಜ್ ಬಂದು ಹುಕ್ ಕೊಟ್ಟಿರ್ತಾನೆ, ಆ ಹುಕ್ಕು ಈ ವೆಜಿಟೇಬಲ್ಸ್ ಕ್ಯಾರಿ ಮಾಡೋಕ್ಕೆ ಇಲ್ಲ ಬ್ಯಾಗ್ ಕ್ಯಾರಿ ಮಾಡೋಕ್ಕೆ ಹುಕ್ ಕೊಟ್ಟಿರ್ತಾರಲ್ಲ ಗಾಡೀಲಿ, ಅದು ತುಂಬಾ ಚೆನ್ನಾಗಿ ಕೊಟ್ಟಿದ್ದಾನೆ. ಈಗ ಈ ಮೊದಲೆಲ್ಲ ಒಂದು ಕೊಟ್ಟಿದ್ದ, ಈಗ ಎರಡು ಕೊಟ್ಟಿದ್ದಾನೆ. ಇಟ್ಸ್ ಗುಡ್, ಮತ್ತು ತುಂಬಾ ಸ್ಪೇಷಿಯಸ್ ಆಗಿದೆ ಫುಟ್ ರೆಸ್ಟು. ಮತ್ತು ಫೋರ್ತ್ ಆಯ್ತಲ್ಲ, ಫಿಫ್ತ್ ಚೇಂಜ್ ಬಂದು ಏನು ಗುರು, ಫಿಫ್ತ್ ಚೇಂಜ್ ಬಂದು ಸೈಲೆಂಟ್ ಸ್ಟಾರ್ಟರ್ ವಿತ್ ACG ಕೊಟ್ಟಿದ್ದಾನೆ. ಗಾಡಿ ಸ್ಟಾರ್ಟ್ ಆಗೋ ಸೌಂಡೇ ಕೇಳಿಸಲ್ಲ ಗುರು, ಅಷ್ಟು ಸ್ಮೂತಾಗಿ ಸ್ಟಾರ್ಟ್ ಆಗುತ್ತೆ. ದಟ್ ಈಸ್ ವೆರಿ ವೆರಿ ಗುಡ್ ಅಪ್ಡೇಟ್ ಈಗ ಬಂದಿರೋ ಆ್ಯಕ್ಟಿವಾ 6G. ಐ ರಿಯಲಿ ಲೈಕ್ ಡಿಟ್. ನೆಕ್ಸ್ಟ್ ಹೋಗೋದಾದರೆ ಅಷ್ಟೇ ಅನ್ಸುತ್ತಲ್ವಾ, ಅಷ್ಟೇ ಮೇಜರ್ ಮೇಜರ್ ಅಪ್ಡೇಟ್ಸ್ ಬಂದಿರೋದು. ಮಿಕ್ಕಿದೆಲ್ಲ ಸೇಮ್ ಟು ಸೇಮ್ ಗುರು. ಏನು ಸೇಮ್ ಟು ಸೇಮ್ ಇದೆ ಅಂದರೆ, 110cc ಫ್ಯಾನ್ ಕೂಲ್ಡ್ ಇಂಜಿನ್ ಏನಿದೆ ಅದು ದಟ್ ರಿಮೈನ್ಸ್ ಸೇಮ್. ಅದು ಬಿಟ್ಟರೆ ಫ್ರಂಟ್ ಮತ್ತು ಬ್ಯಾಕಲ್ಲಿ ಡ್ರಮ್ ಬ್ರೇಕ್ಸ್ ಇದೆ ವಿತ್ ಕಾಂಬಿ ಬ್ರೇಕ್ ಸಿಸ್ಟಮ್, ಅದು ರಿಮೈನ್ಸ್ ಸೇಮ್ ಎರಡು ಕಡೆ. ಅದು ಬಿಟ್ಟರೆ 5.3 liter ಫ್ಯೂಯಲ್ ಟ್ಯಾಂಕ್ ಏನಿದೆ ದಟ್ ರಿಮೈನ್ಸ್ ಆಲ್ಸೋ ಸೇಮ್. ಇನ್ ನೆಕ್ಸ್ಟ್ ಏನಂದರೆ, ಅಂಡರ್ ಸ್ಟೋರೇಜು ಹೆಲ್ಮೆಟ್ ಇಡ್ತೀವಲ್ಲ, ಅಂಡರ್ ಸೀಟ್ ಸ್ಟೋರೇಜ್ ಕೆಪಾಸಿಟಿ ಅದು 18 liter ಏನಿತ್ತು, ಅದು ಕೂಡ ಸೇಮ್ ಟು ಸೇಮ್ ಇದೆ. ಸೊ ನನಗೆ ಅಲ್ಲಿ ಏನು ಅನಿಸ್ತು ಅಂದರೆ, ಇನ್ನು ಸ್ವಲ್ಪ ಸ್ಟೋರೇಜ್ ಕೊಡ್ಬೋದಾಗಿತ್ತು, ಯಾಕಂದರೆ ಫ್ಯೂಯಲ್ ಫಿಲ್ಲಿಂಗು ಹಿಂದೆಗಡೆ ಎಕ್ಸ್ಟೀರಿಯರ್ ಕೊಟ್ಟಿದ್ದಾನೆ. ಆದ್ದರಿಂದ ಇಂಟರ್ನಲ್ ಏನಿದೆ ಅಂಡರ್ ಸೀಟ್ ಸ್ಟೋರೇಜ್ ಏನಿದೆ ಅದು ಸ್ವಲ್ಪ ಜಾಸ್ತಿ ಕೊಡ್ಬೋದು, ಯಾಕಂದರೆ ಫುಲ್ ಫೇಸ್ ಹೆಲ್ಮೆಟ್ ಇಟ್ಟಾಗ ಅದು ಕಂಫರ್ಟಬಲಿ ಲಾಕ್ ಆಗುತ್ತೆ. ಈಗ ಬರೀ ಹಾಫ್ ಫೇಸ್ಡ್ ಹೆಲ್ಮೆಟ್ಸ್ ಏನಿದೆ ಅದು ಕಂಫರ್ಟಬಲಿ ಲಾಕ್ ಆಗುತ್ತೆ, ಬಟ್ ಕೊಡ್ಬೋದಾಗೈತೇನೋ ನನಗೆ ಅನ್ನಿಸ್ತು ಅಲ್ಲಿ. ಅದು ಬಿಟ್ಟರೆ ಇನ್ನೆಲ್ಲ ರಿಮೈನ್ಸ್ ಸೇಮ್ ಟು ಸೇಮ್. ಈಗ ಆ್ಯಕ್ಟಿವಾ 6G ವರ್ಷನ್ ಏನಿದೆ ಅದು 125 ಆ್ಯಕ್ಟಿವಾ ಏನು ಬಂದಿದೆ ಅದ್ರ ಥರನೇ ಆಲ್ಮೋಸ್ಟ್ ಲುಕ್ ಇರೋದೆಲ್ಲ. ಬಟ್ ಚೇಂಜಸ್ ಏನಂದರೆ, ಅದು 125cc, ಇದು 110cc ಇಂಜಿನ್, ಅಷ್ಟೇ ಡಿಫ್ರೆನ್ಸು. 6G ಎಡಿಷನಲ್ಲಿ ಎರಡು ಥರ ಎಡಿಷನ್ ಇದೆ, ಒಂದು ಸ್ಟ್ಯಾಂಡರ್ಡ್ ಎಡಿಷನ್ ಅಂತ, ಒಂದು ಡಿಲೆಕ್ಸ್ ಎಡಿಷನ್ ಅಂತ. ಸ್ಟ್ಯಾಂಡರ್ಡ್ ಎಡಿಷನ್ ಬಂದು ನಾರ್ಮಲ್ ಆ್ಯಕ್ಟಿವಾ ಏನಿದೆ ಅದು, ಡಿಲೆಕ್ಸ್ ವರ್ಷನ್ ಅಂದರೆ ಸ್ವಲ್ಪ ಹೆಡ್ಲೈಟ್ LED ಬರುತ್ತೆ. ಅದು ಬಿಟ್ಟರೆ ಏನೆಲ್ಲ ರಿಮೈನ್ಸ್ ಸೇಮ್. ಸೊ ಅದರಲ್ಲೂ ಕೂಡ 20th ಆ್ಯನಿವರ್ಸರಿ ಆ್ಯನಿವರ್ಸರಿ ಎಡಿಷನ್ ಅಂತ ಇದೆ, ಸ್ಟ್ಯಾಂಡರ್ಡ್ ಆ್ಯನಿವರ್ಸರಿ ಎಡಿಷನ್, ಡಿಲೆಕ್ಸ್ ಆ್ಯನಿವರ್ಸರಿ ಎಡಿಷನ್ ಅಂತ.
ಆಕ್ಟಿವ ಸಿಕ್ಸ್ ಜಿ ಬಂದು ಬೆಂಗಳೂರಲ್ಲಿ ಆನ್ ರೋಡ್ ಪ್ರೈಸ್ ಬಂದು 87,000 ಇದೆ. ಸೊ ಆನ್ ರೋಡ್ ಪ್ರೈಸ್ ಬಿಟ್ಟರೆ ನಿಮ್ಮ ಶೋರೂಮ್ ಪ್ರೈಸ್ ಬಂದು ಆಲ್ಮೋಸ್ಟ್ ಒಂದು 65,000 to 70,000 ಒಳಗಡೆ ನಿಮಗೆ ಆಕ್ಟಿವ ಸಿಕ್ಸ್ ಜಿ ಸಿಗುತ್ತೆ. ಪವರ್ ಮತ್ತು ಟಾಪ್ನ ನೋಡೋದಾದರೆ ಪವರ್ ಬಂದು 7.79 PS ಇದೆ ಆ್ಯಂಡ್ ಟಾರ್ಕ್ ಬಂದು 8.79 ನ್ಯೂಟನ್ ಮೀಟರ್ ಇದೆ. ಹಿಂದೆ ಇದ್ದಿದ್ದು ಆಕ್ಟಿವ್ ವರ್ಷನ್ಸ್ ಏನಿದೆ 3G, 4G, 5G ಏನಿದೆ ಆ ವರ್ಷನ್ಗಿಂತ ಸ್ವಲ್ಪ ಪವರ್ ಮತ್ತು ಟಾಪ್ನ ಕಮ್ಮಿ ಮಾಡಿದ್ದಾರೆ. BS6ಗೆ ಅಂತ ಅದು ಕಮ್ಮಿ ಮಾಡಿರ್ಬೋದು ಮೋಸ್ಟ್ಲಿ. ಬಟ್ ಆದ್ರೂ ನನ್ನ ಗಾಡಿಗೆ ಮೈಲೇಜು ಮತ್ತು ಆ ಗಾಡಿ ಮೈಲೇಜ್ ಕಂಪೇರ್ ಮಾಡಿದ್ರೆ ಸ್ವಲ್ಪ ಡಿಫ್ರೆನ್ಸ್ ಇದೆ. ಯಾಕಂದ್ರೆ ನನ್ನ ಗಾಡಿ ಆಲ್ಮೋಸ್ಟ್ ಒಂದು 35 to 40 ಏನೋ ಕೊಡ್ತಾ ಇತ್ತು. ನಾನು ತುಂಬ 80 to 90 ಸ್ಪೀಡಲ್ಲೇ ಓಡಿಸ್ತಾ ಇದ್ದೆ. ಸೊ 35 to 40 ಏನೋ ಕೊಡ್ತಾ ಇತ್ತು. ಬಟ್ ಈಗ ಬಂದಿರೋ 60 ಆ್ಯಕ್ಟಿವಾದಲ್ಲಿ ಆಲ್ಮೋಸ್ಟ್ ಒಂದು 55 to 58 ಗಂಟೆ ಮೈಲೇಜ್ ಕೊಡುತ್ತೆ. ಹೈವೇಲಿ ಆಲ್ಮೋಸ್ಟ್ ಒಂದು 55 to 58 ಯಾ ಯು ಕ್ಯಾನ್ ಎಕ್ಸ್ಪೆಕ್ಟ್ ದಟ್. ಮೈಲೇಜ್ ಚೆನ್ನಾಗಿದೆ, ಸ್ಟೆಬಿಲಿಟಿ ಕೂಡ ಚೆನ್ನಾಗಿದೆ ಆ್ಯಂಡ್ ಲುಕ್ಕು ಕೂಡ ತುಂಬ ವೇರಿಯಂಟ್ಸ್ ಇದೆ. ಕಲರ್ ಆಗಲಿ ಮ್ಯಾಟ್ ಫಿನಿಷಸ್ ಆಗಲಿ ತುಂಬಾ ಕಲರ್ ಇದೆ. ಸೊ ನೀವು ಚೂಸ್ ಮಾಡಬೇಕಾದ್ರೆ ನಿಮ್ಮ ತಲೆ ಕೆಡುತ್ತೆ. ನಿಮಗೆ ಇಷ್ಟ ಬಂದಿದ್ದು ಚೂಸ್ ಮಾಡಿಕೊಡಿ. ಸ್ಟ್ರೈಟ್ ಅವೇ ಅಡ್ವಾಂಟೇಜಸ್ ಏನು ಈ ಗಾಡಿದು ಅಂತಂದರೆ 171 mm ಗ್ರೌಂಡ್ ಕ್ಲಿಯರೆನ್ಸ್ ಕೊಟ್ಟಿದ್ದಾನೆ. ನನ್ನ ಗಾಡಿ ಹಳೆ 3G ಮಾಡಲ್ದು 153 ಇದೆ. ಸೊ ಈಗ ಬಂದಿರೋ 6G ಅಲ್ಲಿ 171 mm ಗ್ರೌಂಡ್ ಕ್ಲಿಯರೆನ್ಸ್ ಇದೆ. ಮತ್ತು ಫ್ರಂಟಲ್ಲಿ ನಿಮ್ಗೆ ಹೇಳ್ದಂಗೆ 12-inch ವೀಲ್ ಕೊಟ್ಟಿದ್ದಾನೆ. ಅದರಿಂದ ನಮಗೆ ಸ್ಟೇಬಲ್ ಆಗಿ ಕರ್ವ್ಸಲ್ಲಾಗಿ ಬೆಂಚಲ್ಲಾಗಿ ತುಂಬಾ ಸ್ಟೇಬಲ್ ಆಗಿ ಗಾಡಿ ಮೂವ್ ಆಗುತ್ತೆ. ಅದೊಂದು ಅಡ್ವಾಂಟೇಜು. ಥರ್ಡ್ ಅಡ್ವಾಂಟೇಜ್ ಬಂದು 80 km ಸ್ಪೀಡಲ್ಲಿ ನೀವು ಆರಾಮಾಗಿ ಗಾಡೀಲಿ ಕ್ರೂಸ್ ಮಾಡ್ಬೋದು. ಇಂಜಿನ್ ಸೌಂಡ್ ಕೂಡ ಅಷ್ಟೊಂದು ಬರೋದೇ ಇಲ್ಲ, ಸ್ಟಾರ್ಟಿಂಗ್ ಸೌಂಡ್ ಕೂಡ ಬರೋದೇ ಇಲ್ಲ. ಅದರಿಂದ 80-85 ಮ್ಯಾಕ್ಸ್ ಆರಾಮಾಗಿ ಕ್ರೂಸ್ ಮಾಡೋದು. ಅದಾದಮೇಲೆ ಸ್ವಲ್ಪ ಸ್ಟ್ರಗಲ್ ಇದ್ದೇ ಇರುತ್ತೆ, ಯಾಕಂದರೆ ಸ್ಕೂಟರ್ ಅಲ್ವಾ. ಸೊ ಆಬ್ವಿಯಸ್ಲಿ ಸ್ವಲ್ಪ ಸ್ಟ್ರಗಲ್ ಇರುತ್ತೆ. ಬಟ್ 80 to 85 ಆರಾಮಾಗಿ ಕ್ರೂಸ್ ಮಾಡ್ಬೋದು. ಇನ್ನೂ ಒಂದು ಅಡ್ವಾಂಟೇಜ್ ಅಂತ ತೊಗೊಳೋದಾದರೆ ಈ ಗಾಡಿ ಆಫ್ ರೋಡ್ ಗಾಡಿ ಅಲ್ಲ, ಟೂರಿಂಗ್ ಗಾಡಿ ಅಲ್ಲ. ಬಟ್ ನೀವು ಟೂರಿಂಗೇ ಅಡ್ವಾಂಟೇಜ್ ಟೂರಿಂಗ್ ಎಲ್ಲ ಮಾಡಿದಾಗ ಅಷ್ಟೇ ತಡ್ಕೊಳುತ್ತೆ ಇಂಪ್ಯಾಕ್ಟ್ಸ್. ಎಲ್ಲೂ ಕೈ ಕೊಡಲ್ಲ, ನನಗೂ ಎಲ್ಲೂ ಕೈ ಕೊಟ್ಟಿಲ್ಲ. ಆಲ್ಮೋಸ್ಟ್ ಒಂದು 3 years ಏನೋ ಗಾಡಿನ ಟೂರಿಂಗ್ಸ್ ಎಲ್ಲ ಉಪಯೋಗಿಸಿದ್ದೀನಿ, ಎಲ್ಲೂ ಕೈ ಕೊಟ್ಟಿಲ್ಲ. ಎಲ್ಲೋ ಒಂದು ಕಡೆ ಪಂಚರ್ ಆಗಿತ್ತೇನೆ ಅಷ್ಟೇ, ಅದು ಬಿಟ್ಟರೆ ಗಾಡಿ ಜಂಪ್. ಇನ್ನು ಡಿಸ್ಅಡ್ವಾಂಟೇಜಿಗೆ ಬರೋದಾದರೆ ಮೇಜರಾಗಿ ನನಗೆ ಒಂದು ಅನ್ನಿಸ್ತು, ಆಬ್ವಿಯಸ್ಲಿ ಇಷ್ಟು ಎಡಿಷನ್ಸ್ ಆಯಿತು, 3, 4, 5, 6 ಅಂತ ಬರ್ತಾನೇ ಇದೆ ಎಡಿಷನ್ಸು. ಅದರಲ್ಲಿ ಎಲ್ಲದರಲ್ಲೂ ಒಂದು ಕಡೆ ಫ್ರಂಟಲ್ಲಿ ಡಿಸ್ಕ್ ಬ್ರೇಕ್ ಕೊಟ್ಬಿಟ್ಟಿದ್ದಾರೆ, ಇಷ್ಟೋ ಹೆಲ್ಪ್ ಆಗೋದು. ಅದೊಂದು ಯಾಕೆ ಕೊಟ್ಟಿಲ್ಲ, ಅಟ್ಲೀಸ್ಟ್ ಆಪ್ಷನ್ ಆಗಿ ಕೊಡ್ಬೋದಾಗಿತ್ತು. ಒಂದು 1,000 or 2,000 ಡಿಫ್ರೆನ್ಸೋ ಇಲ್ಲ, ಒಂದು ಅಷ್ಟು ಅಮೌಂಟ್ ಡಿಫ್ರೆನ್ಸ್ ಇಟ್ಟು ಫ್ರಂಟ್ ಡಿಸ್ಕ್ ಆಪ್ಷನ್ ಕೊಟ್ಟಿದ್ರೆ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಇನ್ನೊಂದು ನಂಗೆ ಅನಿಸಿದ ಏನಂದರೆ ಸ್ಟ್ಯಾಂಡರ್ಡ್ ಗಾಡಿ ಏನಿದೆ ಅದರಲ್ಲಿ USB ಪೋರ್ಟು ಕೊಡಬೇಕಾಗಿತ್ತು, ಅದೊಂದು ಅನ್ನಿಸ್ತು. ಅದು ಬಿಟ್ಟರೆ ಗಾಡಿ ಮಸ್ತು, ಆರಾಮಾಗಿ ಓಡಿಸ್ಬೋದು. ಲಾಂಗ್ ರೈಡ್ಸ್ ಎಲ್ಲ ಓಡಿಸಿ ನೀವು ಆರಾಮಾಗಿ ತೊಗೊಳ್ಳಿ. ಇದು ಆ್ಯಕ್ಚುಲಿ ಸಿಟಿ ರೈಡ್ಸ್ಗೆ ತುಂಬಾ ಯೂಸ್ಫುಲ್ಲು. ಸಿಟಿಯಲ್ಲಿ ಗೇರ್ ಗಾಡಿಗಳು ಓಡಿಸೋದು ತಲೆನೋವು ತುಂಬಾ ಇದೆ. ನಾನು ಯಾಕಂದರೆ ನಾನು ಇಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿ ಹೋಗ್ತೇನೆ, ಗೇರ್ ಗಾಡಿ ಆಗಲ್ಲ. ಬಟ್ ಈ ಥರ ಗಾಡಿ ಎಲ್ಲ ಸ್ಮೂತಾಗಿ ಹೋಗ್ಬೋದು, ತಲೆನೋವೇ ಇರಲ್ಲ. ಇದು ಇವತ್ತಿನ ವಿಡಿಯೋ. ಸೊ ಈ ವಿಡಿಯೋದಲ್ಲಿ ನನ್ನ ಗಾಡಿನ ಇಂಟ್ರೊಡ್ಯೂಸ್ ಮಾಡಿದೆ. ಸಾರಿ, ನಾನು ಈ ಗಾಡಿ ಹೆಸರು ಹೇಳೋದು ಮರ್ತದೆ. ಈ ಗಾಡಿನ ನಾನು ಗುಡ್ಡು ಅಂತ ಕರಿತೀನಿ. ಇವ್ರಿಗೂ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಿಗೂ ಗೊತ್ತಿಲ್ಲ ಅದು, ಯಾಕಂದರೆ ಅವರು ಇಷ್ಟೊಂದು ಅಟ್ಯಾಚ್ಮೆಂಟ್ ಇದೆ ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಅದರಿಂದ ಈ ಗಾಡಿನ ನಾನು ಗುಡ್ಡು ಅಂತ ಕರಿತೀನಿ. ಈ ಗಾಡಿ ಬಗ್ಗೆ ನೀವು ತಿಳ್ಕೊಂಡ್ರಿ, ಈ ಗಾಡಿದು ಅಪ್ಪರ್ ವರ್ಷನ್ ಅಂದರೆ ಅಪ್ಗ್ರೇಡ್ ವರ್ಷನ್ 6G ಬಗ್ಗೆ ತಿಳ್ಕೊಂಡ್ರಿ. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಖಂಡಿತ ಶೇರ್ ಮಾಡಿ. ಅಷ್ಟೇ, ಥ್ಯಾಂಕ್ ಯು, ಬಾಯ್ ಬಾಯ್.